ಪ್ರಜ್ವಲ್ ಇವತ್ತು ಬೆಳಗ್ಗೆ ಈಶ್ವರ ದೇವಸ್ಥಾನದಲ್ಲಿ ದೇವರ ಅನುಗ್ರಹ ಆಯಿತು ಅಂತ ಹೇಳಿ ನಾನು ಈ ಪಂಚರತ್ನ ರಥಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇನೆ ಪ್ರತಿನಿತ್ಯ ಬೆಳಗ್ಗೆ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ ಪ್ರತಿದಿನ ಹೋದಾಗ ದೇವರ ಸನ್ನಿಧಾನದಲ್ಲಿ ಒಳ್ಳೆಯ ಒಂದು ಶಕುನಗಳು ಆ ಬರಗಡೆ ಹೂ ಬೀಳ್ತಕ್ಕಂಥದ್ದೇ ನಡೀತಾ ಇದೆ ಮೊನ್ನೆ ಕಾರವಾರದಲ್ಲೂ ಸಹ ಏನೊಂದು ಪ್ರವಾಸ ಮಾಡ್ತಾ ಇದ್ದೆ ಕುಮಟಾದಲ್ಲಿ ಭಾಳ ಅತ್ಯಂತ ನಮ್ಮ ಗೋಕರ್ಣ ದೇವಸ್ಥಾನ ಮತ್ತಿನೊಂದು ಹನುಮಂತನ ದೇವಸ್ಥಾನ ಎಲ್ಲೋದರೂ ಹೂವು ದೇವರ ಹಾಗೆ ಒಂದು ಶುಭ ಸೂಚನೆ ಕೊಡ್ತಾ ಇರತಕ್ಕಂಥದ್ದೇನಿದೆ ಕಾಂಗ್ರೆಸ್ನ ನಾಯಕರು ಪಾಪ ಅಲ್ಲೆಲ್ಲ ಹೋಗಿ ಶಾಸ್ತ್ರ ಕೇಳೋರೀಗ ಏನಪ್ಪ ಕುಮಾರಸ್ವಾಮಿ ಓದ್ ಕಡೆ ಎಲ್ಲ ದೇವ್ರ ಅನುಗ್ರಹ ಆಯ್ತಿದೆಯಂತೆ ನಮ್ಮ ಕಥೆ ಏನು ಅಂತೇಳಿ ಮೊನ್ನೆ ಎಲ್ಲೋ ಕಾಂಗ್ರೆಸ್ ಲೀಡರ್ ಹೋಗಿ ಶಾಸ್ತ್ರ ಕೇಳೋರು ಏನಾಯ್ತದಪ್ಪ ಕಾಂಗ್ರೆಸ್ ಅಂತೇಳಿ ಅದರಿಂದ ಇವತ್ತಲ್ಲಿ ಕೂತವರಲ್ಲ ನಮ್ಮ ಅಧ್ಯಕ್ಷರು ಇಬ್ರಾಹಿಂ ಸಾಹೇಬರು ಅವ್ರದ್ದು ಸ್ವಲ್ಪ ಕಾಲ್ಗುಣ ಚೆನ್ನಾಗಿದೆ ಆ ಇಬ್ರಾಹಿಂ ಸಾಹೇಬರು ಪಾರ್ಟಿ ಅಧ್ಯಕ್ಷರಾದರು ದೇವೇಗೌಡರು ಪ್ರಧಾನಮಂತ್ರಿಗಳೇ ಆಗೋದ್ರು ಅದರಿಂದ ಈ ಬಾರಿ ಅವರೇನು ಅಧ್ಯಕ್ಷರಿದ್ದಾರೆ ಕರ್ನಾಟಕದಲ್ಲಿ 123 ಸ್ಥಾನಗಳು ಈ ರಾಜ್ಯದ ಜನತೆ ಜನತಾದಳಕ್ಕೆ ಕೊಡ್ತಕ್ಕಂಥದ್ದು ಈ ನಾಡಿನ ಬಡತನವನ್ನು ತೆಗಿಲಿಕ್ಕೆ ನಾನು ಮುಖ್ಯಮಂತ್ರಿ ಆಗೋದು ಮುಖ್ಯ ಅಲ್ಲ ನನ್ನ ಜನತೆಯ ಬದುಕು ನನ್ನ ಹೆಣ್ಣು ಮಕ್ಕಳ ಒಂದು ಸ್ವಾಭಿಮಾನದ ಬದುಕಿಗೆ ಇವತ್ತು ಈ ರಾಜ್ಯದಲ್ಲಿ ಜನತೆ ತೀರ್ಮಾನ ಮಾಡಿದ್ದಾರೆ ಏಕಾಂಗಿಯಾಗಿ ನನ್ನ ಜೊತೆ ಯಾರಿಲ್ಲ ನೀವೇ ನನ್ನ ಶಕ್ತಿ ನೀವೇ ನನ್ನ ಶಕ್ತಿ ಇವತ್ತು ಒಬ್ಬನೇ ಇಡೀ ರಾಜ್ಯ ಸುತ್ತ ಇದ್ದೇನೆ ಎರಡು ಬಾರಿ ಹೃದಯದ ಚಿಕಿತ್ಸೆ ಆಗಿರ್ತಕ್ಕಂಥವನು ದಿನಕ್ಕೆ ಮಟ್ಟಿಗೆ ಓಡಾಟ ಮಾಡ್ತಾ ಇರೋದು ನಾನು ಮತ್ತೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ತಂದೆ ಸಾಯೋದಕ್ಕಿಂತ ಮುಂಚೆ ಅವರು ಕಟ್ಟಿರ್ತಕ್ಕಂಥ ಬೆವರು ಸುರಿಸಿ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಈ ಜನತಾದಳ ಅವರ ಕಣ್ಣೆದುರಿಗೆ ಸ್ವತಂತ್ರವಾದ ಸರ್ಕಾರ ತಂದು ಈ ನಾಡಿನ ಬಡವರು ಈ ನಾಡಿನ ರೈತ ಬಂಧುಗಳ ಬದುಕಿಗೆ ಒಂದು ದೊಡ್ಡ ಮಟ್ಟದ ಬೆಳಕನ್ನು ತರಬೇಕು ಈ ಸವಾಲನ್ನು ಸ್ವೀಕಾರ ಮಾಡಿ ನೋಡಿದ್ದೇನೆ ಹಾಸನ ಜಿಲ್ಲೆಯ ಮಹಾಜನತೆಗೆ ಬೆಳೆಸಿದ್ದೀರಿ ಹೆಮ್ಮರವಾಗಿ ಬೆಳೆಸಿದ್ದೀರಿ ಈ ಮರಗಳನ್ನು ಇವತ್ತು ಈ ರಾಜ್ಯದ ನೆರಳಾಗಿ ಕೆಲಸವನ್ನು ಮಾಡಲಿಕ್ಕೆ ಶಕ್ತಿ ತುಂಬಿದ್ದೀರಿ ಈ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳ ಅಪಪ್ರಚಾರಕ್ಕೆ ಬಲಿಯಾಗಿ ಇಲ್ಲ ಇಂಥ ವ್ಯಕ್ತಿಗಳ ಪಾಪದ ಹಣಕ್ಕೆ ಮಾರು ಹೋಗಿ ನೀವು ಬೆಳೆಸಿರ್ತಕ್ಕಂಥ ಈ ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗದೆ ಇರತಕ್ಕಂಥ ರೀತಿ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ತಂದೆಯವರನ್ನ ಬೆಳೆಸಿರ್ತಕ್ಕಂಥ ಇಲ್ಲಿ ನಡೆದಿರ್ತಕ್ಕಂಥ ನನ್ನ ತಾಯಂದಿರು ಹಿರಿಯರು ತಮ್ಮ ಆಶೀರ್ವಾದ ಇವತ್ತು ರೇವಣ್ಣ ಅವರಿಗೆ ಇವತ್ತು ಜನತಾದಳಕ್ಕೆ ತಾವು ನೀಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ಹೊಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ ಜೈ ಜೈ ಕರ್ನಾಟಕ ಮಾತು